ಇಂದೇ ಡೌನ್ಲೋಡ್ ಮಾಡಿ ಮತ್ತು ನಿಮ್ಮ ನೆಚ್ಚಿನ ಶೋಗಳನ್ನು ಆನಂದಿಸಿ. ತಗೊಳ್ಳಿ ಬಾಸು. ಏನದು? ಅಂಬಿಕಾ ಅವ್ರ ಸೀರೆ. ನನ್ನನ್ನು ಕ್ಷಮಿಸ್ಬೇಡಿ ಬಾಸು. ನಾನು ಅವ್ರ ಸೀರೆನ ಉಟ್ಕೊಂಬಾರ್ದಿತ್ತು. ಅದು ಅಂಬಿಕಾ ಅವ್ರ ಸೀರೆ ಅಂತ ನನಗೆ ಗೊತ್ತಿರಲಿಲ್ಲ. ಅದು ಅವ್ರ ಸೀರೆ ಅಂತ ಗೊತ್ತಿದ್ದಿದ್ರೆ ನಾನು ನಿಜವಾಗ್ಲೂ ಉಟ್ಕೋತಿರ್ಲಿಲ್ಲ. ಆಯ್ನೋ ದುರ್ಗಾ, ನಾನು ನಿನ್ನ ಹತ್ರ ಕ್ಷಮೆ ಕೇಳಬೇಕು. ವಿಷಯನ ಪೂರ್ತಿಯಾಗಿ ತಿಳ್ಕೊಳ್ದೆ ತುಂಬ ಓವರಾಗಿ ರಿಯಾಕ್ಟ್ ಮಾಡಿಬಿಟ್ಟೆ. ನಾನು ಹಾಗೆ ನಡ್ಕೋಬಾರ್ದಾಗಿತ್ತು. ಐ ಆಮ್ ರಿಯಲಿ ಸಾರಿ. ಪರವಾಗಿಲ್ಲ ಬಾಸು. ನೀವ್ ಯಾಕಷ್ಟು ಕೋಪ ಮಾಡ್ಕೊಂಡ್ರಿ ಅಂತ ನಂಗೆ ತುಂಬಾ ಚೆನ್ನಾಗಿ ಅರ್ಥ ಆಗುತ್ತೆ. ಇದ್ರಲ್ಲಿ ನಿಮ್ ತಪ್ಪೇನೂ ಇಲ್ಲ. ಆದ್ರೆ ಇಲ್ಲಿ ನಡೀತಿರೋ ಸನ್ನಿವೇಶಗಳು, ಘಟನೆಗಳಾಗಿದೆ ಅಷ್ಟೇನೆ. ಏನೋ ಗೊತ್ತಿಲ್ಲ ದುರ್ಗಾ, ಅಂಬಿಕಾ ವಿಚಾರ ಅಂತ ಬಂದಾಗ ನಾನು ಹೀಗಾಗ್ಬಿಡ್ತೀನಿ. ಅದೇನೋ ನನ್ನ ಬುದ್ಧಿ ನನ್ನ ಕಂಟ್ರೋಲಲ್ಲೇ ಇರಲ್ಲ. ಬಾಸು, ನೀವು ಪುಟ್ ಮೇಡಮ್ ಜೊತೆ, ಮನೆಯವರೆಲ್ಲರ ಜೊತೆ ಎಷ್ಟು ತಾಳ್ಮೆಯಿಂದ ಇರ್ತೀರಂತ ನಾನು ನೋಡಿದ್ದೀನಲ್ವಾ. ಈ ವಿಷಯದಲ್ಲಿ ನೀನು ನನಗೆ ಸಮಜಾಯಿಷಿ ಕೊಡೋ ಅಗತ್ಯನೇ ಇಲ್ಲ ಬಾಸು. ಆದರೂ ತುಂಬ ಓವರಾಗಿ ರಿಯಾಕ್ಟ್ ಮಾಡಿಬಿಟ್ಟೆ. ನಿನ್ನ ಮನೆಯಿಂದ ಆಚೆ ಹಾಕಕ್ಕೆಲ್ಲ ಛೇ, ನೆನೆಸ್ಕೊಂಡ್ರೆ ನನಗೆ ಒಂಥರ ಅನ್ಸುತ್ತೆ. ಬಾಸು, ಹೇಳ್ತಿದ್ದೀನಲ್ಲ, ಕೆಲವು ಸಲ ಪರಿಸ್ಥಿತಿ ಹಾಗಿರುತ್ತೆ ಅಷ್ಟೆ. ನೀವು ಅಷ್ಟೊಂದು ಕೋಪ ಮಾಡ್ಕೊಂಡಿದ್ದು ತಪ್ಪು ಅಂತ ನನ್ಗಂತೂ ಅನಿಸ್ತಾ ಇಲ್ಲ. ನೀವು ಪಾಪ ಪ್ರಜ್ಞೆನ ಅನುಭವಿಸ್ಬೇಡಿ ಬಾಸು. ಅರ್ಥ ಮಾಡ್ಕೊಂಡಿದ್ದಕ್ಕೆ ಥ್ಯಾಂಕ್ಸ್ ದುರ್ಗಾ. ಆದರೂ ಪ್ರತಿ ಸಲ ನಾನು ಇನ್ನು ತಪ್ಪಾಗಿ ತಿಳ್ಕೊಂಡು ನಿನಗೆ ಹರ್ಟ್ ಮಾಡ್ತೀನಿ. ಆದರೆ ನೀನು ತುಂಬ ಇನ್ನೋಸೆಂಟ್. ಅದನ್ನೇನು ಮನಸ್ಸಲ್ಲಿ ಇಟ್ಕೊಳ್ದೆ ಹಾಗೆ ಸುಮ್ಮನಾಗ್ಬಿಡ್ತೀಯ. ಥ್ಯಾಂಕ್ಸ್ ಅಗೇನ್ ದುರ್ಗಾ. ಬಾಸು, ನೀವು ನನ್ನ ಮೇಲೆ ತಪ್ಪು ತಿಳ್ಕೊಂಡು ಕೋಪ ಮಾಡ್ಕೊಂಡಿದ್ದೀರಾ ಅಂತ ನನಗೆ ಗೊತ್ತಾದ ಮೇಲೂ ನಾನು ಕೋಪ ಮಾಡ್ಕೊಂಡ್ರೆ ಅದ್ರಲ್ಲಿ ಏನು ಅರ್ಥ ಇರುತ್ತೆ ಹೇಳಿ? ಕೆಲವೊಂದ್ಸಲ ನೀನು ತುಂಬ ಬುದ್ಧಿ ಇರೋ ಥರ, ತುಂಬ ಒಳ್ಳೆಯವ್ರ ಥರ ಆಡ್ತೀಯ. ಆದರೆ ಪ್ರತಿ ಸಲ ಅಲ್ಲ ಬಾಸು. ನಾನು ಯಾವಾಗಲೂ ಒಳ್ಳೆಯವಳೇನೆ. ನಿನಗೆ ನೀನೇ ಬಿಲ್ಡಪ್ ಚೆನ್ನಾಗಿ ಕೊಟ್ಕೋತೀಯ. ಜೋಕ್ಸ್ ಅಪಾರ್ಟ್. ದುರ್ಗಾ, ನಾಳೆ ಹಿತಾ ಬರ್ಡೇ. ಹೌದಾ? ನಾನು ಅವಳಿಗೆ ಏನಾದರೂ ಸ್ಪೆಷಲ್ ಮಾಡಬೇಕು ಅಂತ ನನಗೆ ಆಸೆ. ಅದೇನು ಮಾಡಲಿ, ಅವಳಿಗೆ ನಾನು ಏನು ಮಾಡೋದಕ್ಕೂ ನನಗೆ ಅಲ್ಲೋನೇ ಮಾಡಲ್ವಲ್ಲ. ಆದರೆ ನೀನೇನಾದರೂ ಮಾಡಿದ್ರೆ ಅವಳು ಬೇಡ ಅಂತ ಹೇಳಲ್ಲ. ಹೌದು ಬಾಸು, ನೀವು ಹೇಳಿದ್ದು ಒಳ್ಳೇದೇ ಆಯ್ತು. ಪುಟ್ ಮೇಡಮ್ ಹುಟ್ಟಿದಬ್ಬನ ನಾವು ತುಂಬಾ ಚೆನ್ನಾಗಿ ಆಚರಿಸೋಣ. ನೋಡ್ತಾ ಇರಿ ಅವಳು ಎಷ್ಟು ಖುಷಿ ಪಡ್ತಾಳೆ ಅಂತ. ಅವಳನ್ನ ಖುಷಿಯಾಗಿಡೋದು ನನ್ನ ಜವಾಬ್ದಾರಿ. ಕರ್ಮ, ಮಾತಾಡ್ತಾ ಮಾತಾಡ್ತಾ ಮರ್ತೇ ಹೋಯ್ತು. ಪುಟ್ ಮೇಡಮ್ಗೆ ತಿಂಡಿ ಮಾಡ್ತಿದ್ದೆ. ಪಾಪ ಅವಳು ಹಸ್ಕೊಂಡಿರ್ತಾಳೋ ಏನೋ. ಬರ್ತೀನಿ ಬಾಸು. ಗೀತಾ